ಶಿರವೇರಿ ಸಾಗುತ್ತಿರುವ ನಿನ್ನ ಸಾಮ್ರಾಜ್ಯದ ಮಾಯಮೃಗವನ್ನು ಕಟ್ಟಿ ಹಾಕಿ ಹಣದ ರಾಶಿಯ ಲಂಚದ ಮಂಚವನ್ನೇರಿದ ಇಡೀ ನಿನ್ನ ಸಿರಿ ಸಂಪತ್ತಿಗೆ ಕಡಿವಾಣ ಹಾಕಲೇಬೇಕು. ಸೌಂದರ್ಯ ಲೋಕದ ಸುರಸುಂದರಿ ರೂಪಾವತಿ ಚೆಲುವೆ, ಆ ನಿನ್ನ ತಂಗಿ ಪ್ರೇಮಳನ್ನು ನನ್ನ ಕಪಟ ವೇಷ ಧರಿಸಿ ಕದ್ದು ಹೊತ್ತೊಯ್ಯುವುದೇ ನನ್ನ ಬಲವಾದ ಛಲ. ಸತ್ಯ, ನ್ಯಾಯ, ನೀತಿ, ಧರ್ಮವನ್ನು ತಂದು ತಿನ್ನುವ ನಿನ್ನಂತಹ ನರಪಾಪಿ ನಾಮಾರ್ಧಗಳ ಪಾಲಿಗೆ ಚತುರ ಚಾಣಕ್ಷತನದಿಂದ ಮೆರೆದು ನಿನ್ನ ಸಾಮ್ರಾಜ್ಯದ ಎಲ್ಲ ಆಸ್ತಿಯನ್ನು ಲೂಟಿ ಮಾಡಿ ಕಷ್ಟದಲ್ಲಿ ಕೈ ತೊಳೆಯುತ್ತಿರುವ ನಿಷ್ಠಾವಂತ ನಿನ್ನ ಆಸ್ತಿಯನ್ನೆಲ್ಲ ದಾನ ಮಾಡಿ ಹವಾಮಾನ ಒತ್ತು ತಿರುಗುತ್ತಿರುವ ನನ್ನ ಅಕ್ಕ ಮಾವನಿರ ಬಾಳಿಗೆ ದಿವ್ಯ ಬೆಳಕು ತೋರಿ ಸಿಡಿಲು ಮರಿಯಾಗಿ ಗರ್ಜಿಸದಿದ್ದರೆ ನನ್ನ ಹೆಸರು ಗಜೇಂದ್ರನೇ ಅಲ್ಲ. ನಿಲ್ಲು ಪ್ರೇಮ, ನಿಲ್ಲು. ನನ್ನಿಂದ ನಿನಗೇನಾಗಬೇಕಾಗಿದ್ಯೋ? ಈ ಶ್ರೀಮಂತ ನರಸಿಂಹನ ತಂಗಿಯನ್ನ ಅಡ್ಡಗಟ್ಟಿದ ನೀನ್ ಯಾರು? ನಾನಾರೆ ನರಕ ಬೀಜಾಶ್ವರನಲ್ಲಿ ಮಣ್ಣು ಕಾಣಿಸಿ ಅನ್ಯಾಯ ಅಸತ್ಯದಿಂದ ಮೆರೆಯುತ್ತಿರುವ ಕಲೆಪಾತಕಿ ಪಾಪಿಗಳ ಹಿತ ಸೀಳಿ ಬಿಸಿ ನೆತ್ತರ ಕುಡಿಯಲು ಹತ್ತೋರ ತಾರ ತಾಳಿ ಬಂದ ಭದ್ರಭಾವ ಅಷ್ಟೇ ಅಲ್ಲ, ನಿನ್ನಂತಹ ಚಂದ್ರನ ಚೆಲುವೆಯರನ್ನು ನನ್ನ ಮಾತಿನ ಬಲೆಯೊಳಗೆ ಬೀಳಿಸಿ ಮುತ್ತಿನ ಬಂಧಗಳನ್ನು ಹಿಡಿದುಕೊಂಡು ಕಾಮರಾಮನು ತೀರಿಸಿಕೊಳ್ಳಲು ಬಂದ ಮಗಧೀರ. ಏಯ್, ನಿನ್ನ ಕಾಮದ ವೇದ ಪುರಾಣದ ಶಾಸ್ತ್ರಗಳು ನನ್ನ ಮುಂದೆ ತೋರಿಸಬೇಡ. ಬಂದ ದಾರಿಗೆ ಸುಂಕವಿಲ್ಲ ಅಂತ ಹೊತ್ತು ಹೋದ್ರೆ ಸರಿ. ಇಲ್ಲವಾದ್ರೆ ಈ ಶ್ರೀಮಂತ ನರಹಂತಕನ ಈ ಪ್ರೇಮಳ ಕಣ್ಣಿನಲ್ಲಿ ಸಾವಿಗೆ ಶರಣಾಗಬೇಕಾಗಿತ್ತು ಬಲು ಜೋಗಿ. ಸಾವಿನಿಂದ ಸಾವನ್ನೇ ಜಯಿಸಿ ಬಂದ ಸರ್ದಾರನಿಗೆ ಸಾವಿನ ಪಾಠವೇ? ನೆವರ್, ಸಾಧ್ಯವಿಲ್ಲ. ಹರಳಿನಿಂದ ನಿನ್ನ ಯೌವನದ ಸುವಾಸನೆಯ ಪರಿಮಳವನ್ನು ಸವೆದು ನಿನ್ನನ್ನು ನನ್ನ ಹರಗಿಣಿಯನ್ನಾಗಿ ಮಾಡಿಕೊಳ್ಳಲೆಂದೇ ಈ ಘೋರ ದಟ್ಟ ಅರಣ್ಯದಲ್ಲಿ ನಿನ್ನನ್ನು ಕೆಣಕಿದ್ದೇನೆ ಪ್ರೇಮ. ಹೆಚ್ಚು ಮಾತನಾಡದೆ ಒಪ್ಪಿಕೋ ನನ್ನನ್ನು. ಬರಲೇ ಬಾ, ನನ್ನ ಕಣ್ಣಿಟ್ಟು ಮಾತಾಡಲೇ ಹೇಸಿ ಬಯಸಿ ಬಂದ ಭಾಗ್ಯಕ್ಕೆ ಸಿಗುವುದಂತ ಕಣ್ಣ ಕಣ್ಣ ಹೆಣ್ಣಿನ ಮೇಲೆ ಮೈ ಮೇಲೆ ಬಂದಿದ್ಯಾದ್ರೆ ನಿನ್ನನ್ನು ಹೊರದು ತಿನ್ನಬೇಕಾಗಿತ್ತು ಜೋಕಿ. ಹುಷಾರ್. ಹುಷಾರ್. ಸುಳೆ ಶೀಲದ ಜಾಗಕ್ಕೆ ಸಂಚು ಹಾಕಿದ ಈ ಕಾಮರಾಜನ ಕಾಲಸ್ಥಾನದ ಮುಂದೆ ನಿಂದೇನೂ ನಡೆಯುವುದಿಲ್ಲ. ಈ ಗಜೇಂದ್ರ ಪರಹೆಣ್ಣು ಬಯಸಿ ಶೀಲದ ಮೇಲೆ ಒಮ್ಮೆ ಕಣ್ಣಿಟ್ಟರೆ ಸಾಕು, ಸುಟ್ಟು ಹೋಗುವುದು ನಿನ್ನ ಗಲತಿಯರ ಶೀಲ. ಹೊಚ್ಚೆಯ ಬಾಗಿ ಗಲತಿಯರ ಶೀಲ ಎಂದ್ರೆ ಬಜಾರ್ದಲ್ಲಿ ಸಿಗುವ ಕಾಯಿ ಕರ್ಪೂರ ಅಂತ ತಿಳಿದುಕೊಂಡಿದ್ದೀಯಾ? ಒಂಟಿ ಹೆಣ್ಣು
ಮಧುಚಂದ್ರಿಕೆ ಜಾರಿ ಶಶಿ ಮೂಡುವುದರೊಳಗಾಗಿ ನಿನ್ನ ಶೀಲಾರಣ ಯೌವನ ಎಂಬ ಸಾಗರದಲ್ಲಿ ಬೆಳಗ್ಗೆಯ ಆಶಯವ ತಚ್ಚಲವೇ ನಿನ್ನ ಮೇಲಿಟ್ಟ ನನ್ನ ಕಾಮದ ಸಮಯವನ್ನು ವ್ಯರ್ಥ ಮಾಡಬೇಡ. ಬಾರಲೇ ಬಾ, ಯಾರನ್ನಾದರೂ ಕೂಗಿ ಕಾಪಾಡಿಕೋ ನಿನ್ನ ಶೀಲವನ್ನು. ಕಾಮದ ಮತ್ತಿನಲ್ಲಿ ಯಾರಿಗದ ಹೊತ್ತಿನಲ್ಲಿ ಒಂದು ಅವಲ ಹೆಣ್ಣಿನ ಮೇಲೆ ನಿನ್ನ ಕಾಮದ ಚಟವನ್ನು ತೀರಿಸಿಕೊಂಡು ಬಂದಿರುವಲ್ಲವೇ? ಆಚೆಯಾಗುವುದೇ ಮೂರ್ಖ ಸುಳೆಯ ಮಗನೇ. ಬೇಡಾಗ ಹೊರಟು ಹೋಗು. ಮೊದಲು ನಾನು ಕಣ್ಣಿಟ್ಟ ಹೆಣ್ಣಿದು ಒಂದು ತಡೆಯಾಕೆ ನೀನು ಯಾವನವೇ? ಇವಳೇ ನಿನ್ನ ಕುಲದವಳ ಇಲ್ಲ ನಿನ್ನ ಮಾವನ ಮಗಳ? ಏ ಮಳ, ನಿನ್ನಂತೆ ರಾವಣ ಸೂರ್ಯನೆಂದು ಅಟ್ಟಾಸನ ಮಟ್ಟ ಹಾಕಿ ಸುಟ್ಟು ಬೂದಿ ಮಾಡಲಾಡಿ ಹೆಚ್ಚಿಕೊಳ್ಳಲು ಬಂದ ಎಂಟನೆಯ ಬಂಟ ವೀರನಾಗಾರ್ಜುನ. ಪುಣ್ಯದಲ್ಲಿ ಜಯಿಸಿದ ನಾರಿಯರಿಗೆ ಬಂದ ಕ್ರಾಂತಿವೀರ. ಕ್ರಾಂತಿವೀರ ನಾಗ